King of the King. I am villain. King of the King ಆಗಿ ಒಂದು ವಾರದಲ್ಲಿ 7 ದಿನಗಳಲ್ಲಿ ಒಂದು ಹೆಣ್ಣನ್ನು ಕೆಣಕೋ ಬಿಡೋಲ್ಲ ಈ ಪ್ರೇಮರಾಜ್. ಓ ಬಡ ಬಿಕರ ಶಿವಣ್ಣನ ಮಾವನ ಮಗಳು ಜಾನಕಿ ಬೆಂಗಳೂರಿಂದ ಬಂದಿದ್ದಾರಂತೆ ಗೊತ್ತಾಯ್ತು. ಇವತ್ತು ಜಾನಕಿಯನ್ನು ಈ ಪ್ರೇಮರಾಜ್ ಪೂಜೆಗೆ ದೇವತೆ ಆಗಲೇಬೇಕು. ಓಹೋ ನಾನು ಅಂದುಕೊಂಡು ಜಾನಕಿ ಕಡೆ ಬೋರ್ತಿದ್ದಾಳೆ. ಬರಲಿ ಬರಲಿ. ಯಾರು ನೀನು? ನಾನು ಕಾಲೇಜ್ ಹೋಗ್ಬೇಕು, ದಯವಿಟ್ಟು ನನಗೆ ದಾರಿ ಬಿಡು. ಇವತ್ತು ಕಾಲೇಜ್ಗೆ ರಜಾ ಮಿಸ್ಟರ್ ಜಾನಕಿ ದೇವೇರಿ, ಅದಕ್ಕೆ ಕಾಡಿನಲ್ಲಿ ಪ್ರೇಮರಾಗಲು ನಡೆಸಿದೆ. ಪ್ರೇಮರಾಗ ಹಾಡೋದಕ್ಕೆ ಹೆಣ್ಣು ನಾನಲ್ಲ. ನಿಮ್ಮಂತರಿಗೆ ನನ್ನ ಎಡಗಡೆ ಚಪ್ಪಲಿ ತಗೊಂಡು ನಿನ್ನ ಕಣ್ಣಿಗೆ ಬಾರಿಸುವ ಹೆಣ್ಣು ಈ ಜಾನಕಿ. ಜನ್ಮದ ಕೋಳಿ, ನಾನು ಯಾರಂತ ಗೊತ್ತಾ? ಈ ಪ್ರೇಮರಾಜನ ಜೊತೆ ಪ್ರೇಮದಿಂದ ನಡೆದುಕೊಂಡ್ರೆ ಮಾತ್ರ ಪ್ರೇಮರಾಜ. ಎನ್ನದ ಶಕ್ತಿನ ಮಾತನಾಡಿದರೆ ಯೋಶಿಡಿ ರಾಜ. ನೋಡಿ ಸೋಮನನ ಕಾಮನ ತಳ್ಳಗೊಳಿಸಬೇಡ. ನೀನಾಗಿ ಒಪ್ಪಿಕೊಂಡು ಬರುತ್ತಿ. ನೀನಾಗಿ ಒಪ್ಪಿಕೊಂಡು ಇಲ್ಲ. ಈನೇ ರಾಣಿ ಝಾನ್ಸಿ ಲಕ್ಷ್ಮಿ ಬಾಯಿಂದ ಬಾಯಿ ಬಿಟ್ಟರೆ ಇದು ಆಸಿಡ್. ಇದು ನಿನ್ನ ಮಕ್ಕಳು ಹಾಕಿದರೆ ಖಂಡಿತ. ಬೇಡ ಪ್ಲೀಸ್, ದಯವಿಟ್ಟು ಹಾಗೆ ಮಾಡಬೇಡ. ಯಾಕೆಂದ್ರೆ ನಾನು ಮಾನವಂತರ ಮನೆ ತಂದ ಹೆಣ್ಣು. ಪ್ಲೀಸ್ ನನ್ನ ಬಿಟ್ಟು ಬಿಡು. ಮಾನವಂತರ ಮನೆತಳೆ ಲೇಜಂಬದ ಕೋಳಿ. ಕೇಳು ನಿನ್ನಂತ ಮಾನವಂತರ ಮನೆತಳೆ ಹೆಣ್ಣಗಳ ಪ್ರೇಮದ ಸರ್ಸ ಸಲ್ಲಾಪದಲ್ಲಿ ಕಾಲೇಜಿಗೆ ಹೋಗುತ್ತಾರಂತ ಹೇಳಿ ಕಾಲೇಜಿನ ಇಬ್ಬರನ್ನು ಪ್ರೀತಿಸಿ ಒಂದು ದಿನ ಅವರಿಗೆ ಗೊತ್ತಾಗಿ ಜಗಳ ಆಡಿ ಬ್ಲೇಡಿಯಿಂದ ಕೈಯನ್ನು ಕೊಯ್ಕೊಂಡು ಬರ್ತವ ರಕ್ತವನ್ನು ನೋಡಿ ಕುಣಿದು ಕೊಪ್ಪಳಿಸುವ ಹೆಣ್ಣುಗಳು ಎಷ್ಟಿಲ್ಲ ಈಗಿನ ದುನಿಯಾದಲ್ಲಿ. ಅಷ್ಟೇ ಏಕೆ ದಿನಕ್ಕೊಂದೊಂದ್ಸಲ ಹೆಣ್ಣಿನ ಜೊತೆ ಆಡಿ ಈ ಸಮಾಜ ಜನರ ಮುಂದೆ ತಲೆ ಮೇಲೆ ಸಾರಿಗೆ ಹಾಕಿಕೊಂಡು ನಡೆದುಕೊಳ್ಳೋ ಆದರೂ ಹೆಣ್ಣುಗಳಿಲ್ಲ. ಈಗಿನ ಹಾಳ ಸಮಾಜದಲ್ಲಿ ಹತ್ತ ಗರಿತರ ದಾರಿ ಬಿಟ್ಟಿರುವಾಗ ನೀನು ಒಬ್ಬ ದಾರಿ ಬಿಟ್ಟು ಹೆಣ್ಣು ತಿಳಿದು ಬಂದು ಪ್ರೇಮಿಸು ಈ ಪ್ರೇಮರಾಜ. ಏ ರಾಕ್ಷಸ, ಯಾರೋ ಒಬ್ರು ದಾರಿ ಬಿಟ್ಟರು ಅಂತ ತಿಳಿದುಕೊಂಡು ಎಲ್ಲ ಹೆಣ್ಣು ಮಕ್ಕಳು ಅದೇ ರೀತಿಯಿಂದ ಮಾತಾಡ್ತಾ ಇದೆಯಲ್ಲೋ. ನೀನು ನಿಜವಾಗಲೂ ನಿನ್ನ ಅಪ್ಪನಿಗೆ ಹುಟ್ಟಿದನ. ಜಾನಕಿ, ನೀನು ಬಾಯಿ ಮಾತು ಬಗ್ಗು ಹಣ್ಣಲ್ಲ. ಸೋಮನನ್ನ ಕೋಪನನ್ನು ಎತ್ತಿಗೇರಿಸಬೇಡ. ನೀನಾಗಿ ಒಪ್ಪಿಕೊಂಡು ಬಂದು ಬಲವಂತಾಗಿ ಹೊತ್ತುಕೊಂಡು ಹೋಗಿ ಗೋರುನಂತೆ ಕೊಟ್ಟು ತಿನ್ನಲೇ. ಹೇಸಿ ರಕ್ತಕ್ಕೆ ಹುಟ್ಟಿದ ಹೇಸಿ ಒಂಟಿ ಹೆಣ್ಣು ಸಿಕ್ಕಿದಾಳೆ ಅಂತ ತಿಳಿದುಕೊಂಡು ಕೈಯಲ್ಲಿ ಆಸಿಡ್ ಬಾಟ್ಲಿ ಹಿಡ್ಕೊಂಡು ಏನು? ಓ, ನೀನು ನಿಜವಾಗಲೂ ಗಂಡಸ ಆಗಿದ್ದ. ಬಾರಲು ಮುಟ್ಟು ಬಾರೋ ನನ್ನ ಮನೆಯನ್ನ ನಾನು ನೋಡಿ. ಗಂಡದರ ಗಂಡು ಈ ಪ್ರೇಮರಾಜನ ಗಂಡದ ಸವಾಲು ಹಾಕುವ ಮಗದ ಸೇನದ ಗಚ್ಚ
ಅಣ್ಣನ ಮಗಳೇ, ಮುಟ್ಟುದಂದರೆ ಕಾಮದಾಟದ ಕೊಂಡೆಯನ್ನು ತಿಳಿದಿವೆ. ಬಾಯಿಲ್ಲ ಹಿಡಿದಿಲ್ಲ ಮಾತನಾಡು. ಯಾರನ್ನು ಎದುರು ಹಾಕಿಕೊಂಡಿದ್ದ ಗೊತ್ತಾ ನಿನಗೆ? ಯಾಸಿಡ್ ರಾಜ, ಜಾಗ ಖಾಲಿ ಮಾಡು. ಆಗಲು ಬಂದಿರದೆ ಸಮಾಜದ ಜನಗಳನ್ನು ಸುಮ್ಮನೆ ನಮ್ಮ ಸಮಾಜದ ಎಲ್ಲರೂ ನೀನು ಮುಚ್ಚಿನ ಆದರೆ ನಮ್ಮ ಸಮಾಜದ ಹೆಣ್ಣನ್ನು ತಾಯಿಯನ್ನು ಪೂಜಿಸುತ್ತಾರೆ. ಅಂತ ಸೀಮಿತವಾದ ಹೆಣ್ಣಿನ ಮೇಲೆ ಹೆಮ್ಮಂತ ದೌರ್ಜನ್ಯ ಮಾಡಲು ಬಂದರೆ ಸಿದ್ಧರಾಗಿ ಬಂದಿದ್ದೇನೆ. ನನ್ನನ್ನು ಮಟ್ಟ ಹಾಕಲು ಇರಲಿ, ನನ್ನನ್ನು ಎದುರು ಹಾಕಿಕೊಂಡರೆ ಅದರ ಪರಿಣಾಮ ಏನಾಗುತ್ತಿದ್ದು ಗೊತ್ತಾ ನಿನಗೆ? ಏನು ಮಾಡ್ತೀಯಲೇ? ನಿಮ್ಮಂತ ಕೆಲಸಕ್ಕೆ ಮಾಡುವ ಸುಳ ಮಕ್ಕಳಿಗೆ ನಿಂತರೆ ಬಾಲ ಮುಚ್ಚಿಕೊಂಡು ಹೋಗುತ್ತೀಯ. ಈಗ ನೀನು ಮುಚ್ಚಿಕೊಂಡು ಹೋದರೆ ನಿನ್ನ ಜೀವ ಉಳಿಯುತ್ತದೆ. ಎಲ್ಲ ಹೋದರೆ ನನ್ನ ಪಾಲಿಸು ರಾಮನಿಗೆ ಆಹುತಿ ಆಗಬೇಕಾಗುತ್ತದೆ. ಸೂರ್ಯ, ಈ ಊರಲ್ಲಿ ಯಾರು ಕೆಣಿಕಿದ ನನ್ನನ್ನು ಕೆಣಿಕಿ ಅರ್ಥ ಮಾಡಿದರ ಇನ್ನು ಮುಂದೆ ನೋಡ ಮಗನ ನಿನ್ನ ಜೀವನದ ಗತಿಯನ್ನು ಬರುತ್ತೇನೆ. ಒಂದು ವೇಳೆ ನೀವು ಬರ್ದೇ ಹೋಗಿದ್ರೆ ಮುಂದೆ ನನ್ನ ಗತಿ ಅಷ್ಟೇ. ಹಾ, ಅದು ಇರಲಿ. ನೀ ಒಬ್ಬಳೇ ಏಕೆ ಬರ್ಲಿಕ್ಕೆ ಹೋದೆ? ಹೇಳಿದ್ದರೆ ನಾನು ನಿನ್ನನ್ನು ಕಾಲೇಜುವರೆಗೆ ಬಿಟ್ಟು ಬರುತ್ತಿದ್ದೆ. ನಡೆ, ಕಾಲೇಜಿಗೆ ಲೇಟ್ ಆಯ್ತು, ನಾ ಇನ್ನು ಬಿಟ್ಟು ಬರುತ್ತೇನೆ. ಮಾವ, ನೀವು ಹಳ್ಳಿಯಲ್ಲಿ ಕಲ್ತರಾದ್ರೆ ಏನಾಯ್ತು? ನಿನ್ನಲ್ಲಿರುವಂತ ಈ ರೂಪ, ನಿಮ್ಮಲ್ಲಿರುವಂತ ಈ ಶಕ್ತಿ, ಇದನ್ನೆಲ್ಲ ನೋಡ್ತಾ ಇದ್ರೆ ಮಾವ ನೀವು ನನಗೆ ತುಂಬಾ ಇಷ್ಟ ಆಗ್ಬಿಟ್ರಿ. ಐ ಲೈಕ್ ಯು ಮಾವ, ಐ ಲೈಕ್ ಯು. ಏನಂದೆ? ನೀವು ನಂಗೆ ತುಂಬಾ ಇಷ್ಟ ಆಗ್ತದೆ. ಹಾಗಾದರೆ ಒಂದು ಗೀತೆಯನ್ನು ಹಾಡೋ ನಲ್ಲೇ. ಹಾಗೆ ಆಗಲಿ.
ನೀನಂದ್ರೆ ಹೇಳು. ತುಂಬಾ ಇಷ್ಟ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಕೂಡಿದ ಪ್ರೀತಿ ಕನಸಾದ ನನ್ನ ಕಡತಿ ನಡುರಾತ್ರಿ ಬನ್ನಿಸಲ ಕೊಡತಿ ನಿತ್ಯ ಹಬ್ಬದ ಆಗುತ್ತ ರಾತ್ರಿ ಕಲ್ಲಕಟ್ಟ ಜಾತ್ರೆ ಹಸರ ಬಳಿ ಇಟ್ಟುಕೊಂಡ ಬಾರ ಗೆಳತಿ ಕಲ್ಲಕಟ್ಟ ಜಾತ್ರೆ ಹಸರ ಬಳಿ ಇಟ್ಟುಕೊಂಡ ಬಾರ ಗೆಳತಿ. ನೀನು ನನ್ನ ಬಾಳಿನ ಸಂಗಾತಿಯಾಗಿ ಬಂದಿರುವೆ. ಇವತ್ತ ನಮ್ಮ ಮೊದಲನೇ ರಾತ್ರಿ ಆನಂದದಿಂದ ಇರಲಿ ಅಂತೇಳಿ ಒಂದು ಸುಮಧುರ ಗೀತೆ ಹಾಡಬಾರದೆ ನನ್ನ ಅರಿಗಿನಿ. ಮೆಚ್ಚಿದೆ ನಿನ್ನ ಕೋಗಿಲ ಅಂತ ಸಂಗೀತನಾದ ಕೇಳಿ ಈ ಅನಾಥನ ಕೈ ಹಿಡಿದೆ ಅಂದರೆ ನಾನೇ ಧನ್ಯ ಕಣೆ. ಇನ್ನೊಂದು ಸಲ ನೀವು ಅನಾಥರು ಅಂತ ಹೇಳಿ, ಯಾಕೆಂದ್ರೆ ನಿಮಗೋಸ್ಕರವಾಗಿ ನಾನಿದ್ದೀನಿ ಅಲ್ಲೇ ಇದೇ ರೀತಿಯಾಗಿ ನನ್ನ ಹಾಡು ಕೇಳ್ತಾ ಇರ್ತಿರೋ ಅಥವಾ ಒಳಗಡೆ ಹೋಗಿ ಏನಾದ್ರೂ ಕೆಲಸ ಮಾಡ್ತಿರೋ? ಸುಮಿತ್ರಾ,
ನಾನು ಒಂದು ಒಳ್ಳೆಯ ಕೆಲಸಕ್ಕೆ ಸೇರಿ ದುಡಿದು ನಿನ್ನ ಮಹಾರಾಣಿಗೆ ನೋಡಿಕೊಳ್ಳುತ್ತೇನೆ. ಹಾ ಸುಮಿತ್ರಾ, ನೀನು ಒಳಗಡೆ ನಡಿ, ನಾನು ಸ್ವಲ್ಪ ಕೆಲಸ ನೋಡಿಕೊಂಡು ಬರುತ್ತೇನೆ. ಆಯ್ತು ರೀ. ರಾಜೇಶ್, ನಿನಗೆ ಕೆಲಸ ತಾನೇ? ಹೌದು ಸರ್, ಕೆಲಸ ಬೇಕು. ನಿನಗೆ ಕೆಲಸ ನಾವು ಕೊಡ್ತೀವಿ, ನನ್ನ ಜೊತೆ ಬಾ. ಆಯ್ತು ನಡೆಯರಿ. ಓಣಿಯ ತುಂಬ ನೀ ಕೈ ಬೀಸಿ ಬರುವಾಗ ಪಾರ್ವಾಳ ಹಾರಿದಂಗ, ನೀ ಪಾರ್ವಾಳ ಹಾರಿದಂಗ. ಲೇ ಬಡ ಬಿಕಾರಿ ನನ್ನ ಮಗನೇ, ಮತ್ತು ನಿನ್ನ ತಂಗಿ ಸುಮಿತ್ರಳನ್ನು ಯಾವನೋ ಒಬ್ಬ ಬಡ ಬೀದಿ ಬಿಕಾರಿಗೆ ಕೊಟ್ಟು ಮದುವೆ ಮಾಡಿ ಕೈ ತೊಳೆದುಕೊಂಡು ಬಿಟ್ಟೆಯಾ ಮಗನೇ? ಸುಮಿತ್ರಾ, ನಿನ್ನಂತ ಈ ಪಂಪಾಪತಿ ಅರಮನೆಯಲ್ಲಿ ಸಾಲು ಸಾಲಾಗಿ ನಿಂತಿರುವಾಗ ಅದೇಕೋ ನನಗೆ ನಿನ್ನ ಮೇಲಾಸೆ. ನಿನ್ನ ದೇಹ ಸುಖ ಸವಿದಾಗಲೇ ನನ್ನ ಮನಸ್ಸಿಗೆ ನೆಮ್ಮದಿ. ಯೋಗ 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 ಈಗ ನಾನು ನೀನು ಸೇರ ಯೋಗ ಈಗ.
ನಮಸ್ಕಾರ ರಾಜೇಶ್, ನಮಸ್ಕಾರ. ಏನ್ ರಾಜೇಶ್, ಹೊಸ ಮದುವೆ, ಹೊಸ ಹೆಂಡತಿ, ಸೋಗಿರ್ಬೇಕಲ್ಲವೇ? ಹಾಗೇನಿಲ್ಲ, ಮದುವಂತೂ ಆಯ್ತು. ಇನ್ನು ಮುಂದೆ ನನ್ನ ಹೆಂಡತಿ ಚೆನ್ನಾಗಿ ನೋಡ್ಕೊಳ್ಳೋ ಒಂದು ಕೆಲಸ ಹುಡ್ಕೊಂಡಿದ್ದೆ. ಕೆಲಸ ಕೊಡತನೆಂದು ಕರೆದುಕೊಂಡು ಬಂದರು. ಕೆಲಸ ರಾಜೇಶ್, ನೀನು ಏನು ಯೋಚನೆ ಮಾಡಬೇಡ. ಖಂಡಿತವಾಗಲೂ ನಿನಗೆ ಕೆಲಸ ಕೊಡುತ್ತೇನೆ. ಮೊದಲು ಕುಡಿಯಲು ಏನು ತೆಗೆದುಕೊಳ್ಳುತ್ತೀಯ? ರಮ್ಮು, ವಿಸ್ಕಿ, ಬಿಯರ್, ಏನು ಬೇಕು ಕೇಳು. ಅದೆಲ್ಲ ಅಭ್ಯಾಸ ಇಲ್ಲ ಅಣ್ಣ ಸೇಠ್, ನೀವು ಕುಡಿಯರಿ. ಅಭ್ಯಾಸ ಮಾಡ್ಕೋಬೇಕು ಬ್ರದರ್. ನಮ್ಮ ಹತ್ತಿರ ಬಂದವರು ಕುಡಿಯಲ್ಲ ಅಂತ ಹೇಳಬಾರದು. ಇಲ್ಲ ಪ್ರೇಮರಾಜ್, ನೀವು ಕುಡಿಯರಿ. ನಾನು ಬಲವಂತ ಯಾಕೆ ಮಾಡ್ತೀರಿ? ರಾಜೇಶ್, ಹುಟ್ಟಿದಾಗಲೇ ಯಾರು ಕಲಿತುಕೊಂಡು ಬಂದಿರುವುದಿಲ್ಲ. ಜೀವನದಲ್ಲಿ ಕುಡಿಯುವುದನ್ನು ಅಭ್ಯಾಸ ಮಾಡಿಕೊಳ್ಳಲೇಬೇಕು. ಸಾಕು. ಏ ಪಾರ್ಥ, ಪಾಪ ಅವನು ಕುಡಿಯೋದಿಲ್ಲ ಅಂತ ಹೇಳ್ತಾನೆ, ಅವನಿಗೆ ಏಕೆ ಬಲವಂತ ಮಾಡ್ತೀಯ? ನೋಡು ರಾಜೇಶ್, ನಿನಗೆ ಕೆಲಸ ಬೇಕೆಂದರೆ ನೀನು ನಮ್ಮ ಜೊತೆ ಕುಡಿಯಲೇಬೇಕು. ಸ್ವಲ್ಪ ಅದಕ್ಕೆ ನನಗೆ ಸ್ವಲ್ಪ ತಗೋ. ಆಯ್ತು, ಕುಡಿತೇನೆ, ಕೊಡಿ. ಸೇಠ್, ನಾನು ಯಾರ? ನಿನ್ನ ಹುಡುಗ ತಾನೆ. ನನಗ ಕೆಲಸ ಖಂಡಿತ ಇದೆ ತಾನೆ. ಖಂಡಿತ ಇದೆ ರಾಜೇಶ್. ಈಗ ನಿನಗ ಸಂತೋಷ ತಾನೆ? ಸಂತೋಷ ಹೊಟ್ಟಲನ್ನ ಸೇಠ್, ಸ್ವರ್ಗ ನೋಡಿದಷ್ಟು ಸಂತೋಷವಾಗುತ್ತಿದೆ. ಆದರೆ ರಾಜೇಶ, ನಿನಗೊಂದು ದುಃಖದ ವಿಷಯ. ಅದು ಹೇಗೆ ಹೇಳಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲ ರಾಜೇಶ್, ಗೊತ್ತಾಗ್ತಾ ಇಲ್ಲ. ಅದೇನು ಅಂತ ಹೇಳಣ್ಣ ಸೇಠ್. ರಾಜೇಶ್, ನೀನು ಮದುವೆ ಆಗಿರುವ ನಿನ್ನ ಹೆಂಡತಿ ಸುಮಿತ್ರಾ ಪವಿತ್ರವೂ ಅಲ್ಲ. ಅವಳೊಬ್ಬಳು ಚಿಕ್ಕವರಿಗೆ ಸೆರಗು ಹಾಸುವ ಸುಳೆ ಅವಳು. ಏ ಪತಿ, ನನ್ನ ಸುಮಿತ್ರೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನನ್ನ ಹೆಂಡತಿ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ರೆ ನಿನ್ನ ನಾಲಿಗೆ ಕತ್ತರಿಸಾಕುತ್ತೇನೆ ಮಗನೇ. ನನ್ನ ಮಗನೇ, ಇದ್ದಿದ್ದನ್ನ ಇದ್ದ ಹಾಗೆ ಹೇಳಿದರೆ ನನಗೆ ಎದುರುತ್ತರ ಮಾತನಾಡುವ ಬಡ್ಡಿ ಮಗನೇ. ನೋಡಲೇ ರಾಜೇಶ್, ನಾನು ಹೇಳುವ ಮಾತು ಸುಳ್ಳಾದರೆ ನಾನು ಅವಳ ಜೊತೆಯಾಗಿ ನಿಂತ ತೆಗೆಸಿಕೊಂಡಿರುವ ಫೋಟೋವನ್ನು ಇಲ್ಲ ಇಲ್ಲ ಇಲ್ಲ, ನಾನಿದ್ರೆ ನಂಬುದಿಲ್ಲ. ಇದು ಮೋಸ. ರಾಜೇಶ್, ಸುಮಿತ್ರಾ ಈಗ ನಿನ್ನ ಹೆಂಡತಿಯಾಗಿರಬಹುದು. ಆದರೆ ಮೊದಲು ಅವಳು ನಾನು ರಾಮದುರ್ಗ ಕಾಲೇಜಿನಲ್ಲಿ ಓದುತ್ತಿರುವಾಗ ಅಮರ ಪ್ರೇಮಿಗಳು. ಇಲ್ಲ ಇಲ್ಲ ಇಲ್ಲ, ಸುಮಿತ್ರಾ ಏಕೆ ಹೀಗೆ ಮಾಡಿದೆ? ನನಗೆ ಇಷ್ಟವಿಲ್ಲ ಹೊಂದಿದರೆ ಖಂಡಿತವಾಗಿ ನಿನ್ನ ಮದುವೆ ಆಗುತ್ತಿರಲಿಲ್ಲ. ನೀನೊಬ್ಬಳು ಪವಿತ್ರವಲ್ಲ, ನೀನೊಬ್ಬಳು ಸಿಕ್ಕ ವಿಚಾರಗಾಸುವ ಸೂಳೆ. ನೀನು ಸೂಳೆ, ನಾನಿದ್ದೊಬ್ಬಳು ಸೂಳೆ ಸೂಳೆ ಸೂಳೆ. ನನಗೇನೋ ತಡ್ಕೊಳ್ಳೋ ಆಗ್ತಿಲ್ಲ ಸುಮಿತ್ರಾ, ಅದಕ್ಕೆ ನಾನು ಕುಡಿಲೇಬೇಕು. ಹೌದು, ನನ್ನ ಹೆಂಡತಿ ಒಬ್ಬಳು ಸೂಳೆ ಸೂಳೆ ಸೂಳೆ.
ಸುಮಿತ್ರಾ ನಿನ್ನ ಗಂಡನ ಗತಿ ಅದೋ ಗತಿ. ನಿನಗೆ ಆವತ್ತೇ ಹೇಳಿದೆ, ನೀನು ನನ್ನನ್ನು ಬಿಟ್ಟು ಬೇರೆಯವರ ಪಾಲಾದರೆ ನಿನ್ನ ಜೀವನವನ್ನು ನರಕ ಮಾಡುತ್ತೇನೆ ಅಂತ. ಅದಕ್ಕೆ ಇಂದು ನಿನ್ನ ಗಂಡನಿಗೆ ಕುಡಿಯಲು ಕಲಿಸಿದೆ. ನೀನೊಬ್ಬನ ಸೂಳೆ ಅಂತ ಅವನ ತಲೆಯಲ್ಲಿ ಹುಳ ಕೂಡ ಬಿಟ್ಟೆ. ಸುಮಿತ್ರಾ, ನಿನ್ನಂತ ಹೆಣ್ಣುಗಳು ಮನಸ್ಸು ಮಾಡಿದರೆ ನನ್ನ ಮುಟ್ಟಲು ಬಂದ ಅಂತ ಹೇಳಿ ಒಬ್ಬ ಅಪರಾಧಿಯನ್ನಾಗಿ ಮಾಡಬಹುದು. ಆದರೆ ಒಂದು ಗಂಡಸು ಮನಸ್ಸು ಮಾಡಿದರೆ ಒಂದು ಹೆಣ್ಣು ಜೀವನವೇ ನರಕ ಮಾಡಬಲ್ಲ ಎಂದು ನಿನಗೆ ಗೊತ್ತಾಗಬೇಕಾಗಿತ್ತು. ಇದು ಇದು ಈ ಪಂಪಾಪತಿ ಅಂದರೆ. ಬನ್ನಿ ಶಾಸ್ತ್ರಿಗಳೇ, ಬನ್ನಿ. ಏನಾದರೂ ಹೊಸ ವಿಷಯ ತಂದಿದ್ದೀರಾ? ಹೌದ್ರಿ, ಹೌದು, ಹೊಸ ವಿಷಯನ ತಂದೇನೆ. ಆ ಶಿವಣ್ಣನ ಮಾವನ ಮಗಳು ಜಾನಕಿ ಹುಡುಗಿ ಅಂದ್ರ ಹಂಗ ಇರ್ಬೇಕ್ರಿ. ಅದ ರಸ ತುಂಬಿದ ಮಾವಿನ ಹಣ್ಣು ಇದ್ದಂಗ ಅದಾಳ, ಅದನ್ನ ಹೇಳೋಣ ಅಂತ ಬಂದೆ. ರಸ ತುಂಬಿದ ಮಾವಿನ ಹಣ್ಣು. ಶಾಸ್ತ್ರಿಗಳೇ, ಎಂತ ಒಳ್ಳೆ ಸುದ್ದಿಯನ್ನು ತಂದಿದ್ದೀರಾ? ನಿಮಗೆ ಏನಾದರೂ ಕೊಡಲೇಬೇಕಲ್ಲವೇ? ಶಾಸ್ತ್ರಿಗಳೇ, ಈ ಚಿನ್ನದ ಸರವನ್ನು ತೆಗೆದುಕೊಳ್ಳಿ. ಶಾಸ್ತ್ರಿಗಳೇ, ಈ ಊರಿನಲ್ಲಿ ಇಂಥ ವಿಷಯ ಏನಾದರೂ ಇದ್ರೆ ಮೊದಲು ತಂದು ನನಗೆ ಮುಟ್ಟಿಸಬೇಕು. ಆಯ್ತು, ಇದು ಬಂಗಾರದ ಏನ್ರಿ? ಅಪ್ಪಟ ಬಂಗಾರಲೇ ಶಾಸ್ತ್ರಿ, ಅಪ್ಪಟ ಬಂಗಾರ ಐತದ. ಆಯ್ತು, ನಾನು ಇನ್ನು ಹೋಗಿ ಬರ್ತೇನ್ರಿ. ಓಕೆ, ಹೋಗಿ ಬಾ. ಮೈ ತುಂಬ ಯೌವನವನ್ನು ತುಂಬಿಕೊಂಡು ಜಿಂಕೆ ಮರೆಯಂತೆ ಓಡಾಡುತ್ತಿರುವ ನಿನ್ನನ್ನು ರಸ ತುಂಬಿದ ಹಣ್ಣಿನ ರಸ ಹೀರಲು ದೊಂಬೆಗಳಾಗಿ ಬರುತ್ತಿದ್ದೇವೆ ಜಾನಕಿ. ಬರ್ತಾ ಗಾಡಿ ರೆಡಿ ಮಾಡು ಮಗನೇ. ಆಯ್ತು ಅಣ್ಣ ಸೇಟ್, ಬನ್ನಿ. ಓಣಿಯ ತುಂಬ ನೀ ಕೈ ಬೀಸಿ ಕರೆದಾಗ ಪಾರ್ವಾಳ ಹಾರಿದಂಗ, ನೀ ಪಾರ್ವಾಳ ಹಾರಿದಂಗ. ಮುತ್ತಿನ ಸೀರಿನ ಉಟ್ಕೊಂಡು ಬಂದಾಗ ಪಾತರ ಗಿತ್ತಿ ಹಂಗ, ನೀ ಪಾತರ ಗಿತ್ತಿ ಹಂಗ. ಚಂದನ ಚಿಟಗೂಪಿ ನಿನ್ನ ಗಂಧರು ತಪ್ಪಿಲ್ಲ, ಬಿಗುಮಾರಿ ಹುಡುಗಿ ನಿನಗ ಬಿಗುಮಾರಿ ಗೊತ್ತಿಲ್ಲ, ತಪ್ಪಿ ಹುಟ್ಟಿ ನೀನ. ಹಲೋ ಮೇಡಮ್, ನೋಡಿ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಹೇಳ್ತೀರಾ ಪ್ಲೀಸ್? ಹಲೋ ಕೃಷ್ಣ, ಏನು ಯಾವಾಗ ಬಂದ್ರಿ ಊರಿಗೆ? ಚೆನ್ನಾಗಿದ್ದೀರಾ? ಜಾನಕಿ, ನಾನು ನಿನ್ನನ್ನೇ ಹುಡುಕಿಕೊಂಡು ಬಂದೆ ಜಾನಕಿ. ನನಗೆ ಒಂದು ಮಾತು ಹೇಳಿದೆ, ನನ್ನ ಬಿಟ್ಟು ಬರಲು ಹೇಗೆ ಮನಸ್ಸು ಬಂತು? ಸಾರಿಪಾ, ಏನೋ ಅವಸರಕ್ಕೆ ಹಾಗೆ ಬಂದ್ಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸು ಕೃಷ್ಣ. ಜಾನಕಿ, ನಿನ್ನನ್ನು ಬಿಟ್ಟು ಇರಕ್ಕೆ ಒಂದು ಕ್ಷಣ ಆಗ್ತಾ ಇಲ್ಲ. ಆದಷ್ಟು ಬೇಗ ನಮ್ಮ ಪ್ರೀತಿ ವಿಷಯವನ್ನು ಹೇಳಿ ಮದುವೆ ಆಗಬೇಕಂತ ನಿರ್ಧಾರ ಮಾಡಿದ್ದೇನೆ. ಇಲ್ಲ, ನಾನ್ ಮಾತ್ರ ನಮ್ಮ ಮನೆಯಲ್ಲಿ ನಮ್ಮಿಬ್ಬರ ಪ್ರೀತಿ ವಿಷಯ ಇನ್ನೂ ತಿಳಿಸಿಲ್ಲ. ಯಾಕೆಂದ್ರೆ ನನ್ನ ಮಾವ ಸೂರ್ಯನ ಕೊಟ್ಟು ಮದುವೆ ಮಾಡ್ಬೇಕಂತ ವಿಚಾರ ಮಾಡಿದ್ದಾರೆ. ಆದಷ್ಟು ಬೇಗ ನಮ್ಮ ಪ್ರೀತಿ ವಿಷಯ ನಮ್ಮ ಮನೆಯಲ್ಲಿ ತಿಳಿಸೋಣ. ಅಲ್ಲಿವರೆಗೂ ನೀನ್ ಎಲ್ಲಾದ್ರೂ ಇಲ್ಲೇ ಇರ್ಬೋದಲ್ಲ ಪ್ಲೀಸ್ ಕೃಷ್ಣ. ಆಯ್ತು ಜಾನಕಿ, ನಿನಗೋಸ್ಕರ ಎಷ್ಟೋ ದಿನವಾದ್ರೂ ಕೊಯ್ತೇನೆ. ಈ ನಿನಗೋಸ್ಕರ ಅಲ್ಲಿಂದ ಇಲ್ಲಿವರೆಗೂ ಹುಡುಕುತ್ತಾ ಬಂದೆ ಜಾನಕಿ. ನನಗೆ ಒಂದು ಮಾತು ಹೇಳಿದೆ, ಬಿಟ್ಟು ಬರಲು ಹೇಗೆ ಮನಸ್ಸು ಬಂತು?
ನನಗೆ ಈ ಊರಲ್ಲಿ ಯಾರೋ ಪರಿಚಯವಿಲ್ಲ, ಆದಷ್ಟು ಬೇಗ. ಆಯ್ತು ಬಿಡು, ನಿನಗೆ ಈ ಊರು ಹೊಸಬತ್ತೆ ಕಾಣುತ್ತೆ. ಇಲ್ಲೇ ನನ್ನ ಗೆಳತಿಯ ಮನೆ ಇದೆ, ಅಲ್ಲಿವರೆಗೂ ಅಲ್ಲೇ ಇರ್ತೀಯಾ? ಆಯ್ತು ಜಾನಕಿ, ನಾ ಈ ಊರಿಗೆ ಹೊಸಬ, ನನಗೆ ಇಲ್ಲಿ ಯಾರು ಪರಿಚಯವಿಲ್ಲ. ಸರಿ ಆಯ್ತಪ್ಪ, ನನ್ನ ಗೆಳತಿಯ ಮನೆ ಇದೆ, ಅಲ್ಲೇ ಇರುವಂತೆ ಆಯ್ತಾ? ನನ್ನ ಮುಖ ನೋಡಿ ಮಾತನಾಡು ಕೃಷ್ಣ. ಆಯ್ತು ಜಾನಕಿ, ಈ ಸಂತೋಷಕ್ಕೆ ಒಂದು ಹಾಡಿ ಹಗರಗೊಳಿಸಬಾರದೆ? ಆಯ್ತು, ನಾನು ಹಾಡ್ತೀನಿ, ನಿಮ್ಮ ಮನಸ್ಸು ಖಂಡಿತವಾಗಿ ಹಗರ ಆಯ್ತು. ಆಯ್ತಾ? ನನ್ನ ಪ್ರೀತಿ ಸಾರಾಯ ಸೀಸಿಯಲಿ ನನ್ನ ದೇವರು ಕಾಣುವಳು ಸಾರಾಯ ಸೀಸಿಯಲಿ ನನ್ನ ದೇವರು ಕಾಣುವಳು ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಸೇರಿದಳು ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಸೇರಿದಳು ನಾನೇನು ಪ್ರೇಮದಾಸನಲ್ಲ ನನ್ನ ಪ್ರೇಮಿ ಯಾರು ಇಲ್ಲ ನಾನೇನು ಪ್ರೇಮದಾಸನಲ್ಲ ನನ್ನ ಪ್ರೇಮಿ ಯಾರು ಇಲ್ಲ ಸಾರಾಯ ಸೀಸಿಯಲಿ ನನ್ನ ದೇವಿ ಕಾಣುವಳು ಉಸಿರಾಟಕ್ಕೆ ವಿಷವಾಗುತ್ತ ನಾಗ್ಯ ನಿಮ್ಮ ಅವನು ಗೋಗ್ಯ ಶಗಣ್ಯನ ಕುಂತು ಹುಳ ಅಂತಿಂತ ನಾಗ್ಯ ನಿಮ್ಮ ಅವನು ಗೋಗ್ಯ ಅಂತಿತ್ತು ಅಂದಿತ್ತು. ಲೇ ಸೌಮ್ಯ ಏನ್ ಮಾಡ್ತಿದೆ ಒಳಗಡೆ ಬಾರಲೇ.
ಹೆಂಗಿದ್ದಿ ಹಂಗಾಗೇನೆ ನಿನ್ನ ಚಿಕ್ಕಗನ ಊರಾಗಿ ಹೆಂಗಿದ್ದಿ ಹಂಗಾಗೇನೆ ನಿನ್ನ ಚಿಕ್ಕಗನ ಊರಾಗಿ ನನ್ನ ಪ್ರೀತಿ ಮಾಡಾದೆ ದೂರಾಗಿ ಯಾಕೆ ಸ್ವಾಮಿ, ಏನಾಗಿದೆ ನಿಮಗೆ? ಯಾಕೆ ಈ ರೀತಿ ಕುಡಿದು ಬಂದಿದ್ರೆ ನೀವು? ಹೌದೇ, ನಾನು ಕೊಡತೇನೆ, ವಾಟೆ ತುಂಬ ಕೊಡುತ್ತೇನೆ. ಕೆಟ್ಟ ಲೋಫರ್ ನನ್ನ ಮಗ. ನೀ ಸತಿ ಶಿರಮಣಿ ಅಲ್ಲವೇ? ಯಾಕೆ ಸ್ವಾಮಿ, ಏನಾಯ್ತು? ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ? ಅಂದ್ರೆ ಏನಾಯ್ತು ಅಂತ ಹೇಳ್ರಿ. ಮಾಡುದನ್ನು ಮಾಡಿ ಏನಾಯ್ತು ಅಂತ ಕೇಳ್ತೀಯ? ನೀನು ಪವಿತ್ರವಲ್ಲ, ನೀನೊಬ್ಬಳು ಚಿಕ್ಕ ಚಿಕ್ಕ ಚರಗ ಹಾಸುವ ಸೂಳೆ ನೀನು. ಏನ್ರಿ ಇದು? ಕುಡಿದು ಬಂದು ಈ ರೀತಿ ನನಗೆ ಅಪವಾದವನ್ನು ಕೊಡುತ್ತಿದ್ದೀರಲ್ಲ, ಯಾಕ್ರಿ? ಏನಾಗಿದೆ? ನೀವು ರೀತಿ ಮಾತಾಡಬೇಡ್ರಿ, ನಾನು ಅಂತವಳಲ್ಲ ರೀ. ನಿಮ್ಮ ಕಾಲಿಗೆ ಬೀಳ್ತೀನಿ ಸ್ವಾಮಿ. ಸರಿ ಅತ್ತೆ, ನಂಬಿಕೆ ದ್ರೋಹಿ ನೀನು. ಸುಮಿತ್ರ, ನಿಜ ಹೇಳು, ನಾನು ನಿನ್ನನ್ನು ಮದುವೆ ಆಗೋಕ್ಕಿಂತ ಮುಂಚೆ ಆ ರೌಡಿ ಪಂಪಪತಿನ ಒಬ್ಬರಿಗೊಬ್ಬರು ಪ್ರೀತಿಸ್ತಿದ್ದಿಲ್ಲವೇ? ಇಲ್ಲ ಸ್ವಾಮಿ, ಇಲ್ಲ. ಯಾವತ್ತಿದ್ರು ಪತಿ ನನಗೆ ದೇವರು ಅಂತ ತಿಳಿದುಕೊಂಡಿರುವ ಸತಿರಿ ನಾನು, ಸತಿ. ಆದ್ರೆ ಈ ರೀತಿ ಸುಳ್ಳು ಅಪವಾದವನ್ನು ಹೊರಿಸಬೇಡ್ರಿ. ಸುಳ್ಳೆ ಎಂಬ ಪಟ್ಟವನ್ನು ನನಗೆ ಕಟ್ಟಬೇಡಿ. ಹಾಗಾದ್ರೆ ನೀವಿಬ್ಬರು ಜೊತೆಲಿ ಫೋಟೋ ತೆಗೆಸು ನಾನು ನೋಡಿ ಸುಳ್ವೆ ಇಲ್ಲ. ಇವತ್ತು ನಿನ್ನ ನನಗೂ ನೀನು ಯಾವ ಸಂಬಂಧ ಇಲ್ಲ. ದುರ್ಗಾ ಮಾತೆ, ಯಾಕಮ್ಮ, ಯಾಕೆ ನನಗೆ ಈ ರೀತಿ ಶಿಕ್ಷೆಯನ್ನು ಕೊಡುತ್ತಿದ್ದೀಯ ನೀನು? ನಾನು ಮಾನವಂತರ ಮನೆತನದಲ್ಲಿ ಹುಟ್ಟಿದ ಮಗಳು, ಆದ್ರೆ ನನಗೆ ಇವತ್ತು ಇವರು ಸೂಳೆ ಎಂಬ ಪಟ್ಟವನ್ನು ಕಟ್ಟುತ್ತಿದ್ದಾರೆ. ಇದನ್ನು ಸಹಿಸುವ ಶಕ್ತಿ ನನಗಿಲ್ಲ ತಾಯಿ, ನನಗಿಲ್ಲ. ನನ್ನ ಹೊಟ್ಟೆಯಲ್ಲಿ ನಿಮ್ಮ ಮಗು ಬೆಳೀತಾ ಇದೆ. ಆ ಮಗುವಿನ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ನಾನು ಅಂತವಳಲ್ಲ ರೀ, ನಾನು ಅಂತವಳಲ್ಲ. ನನ್ನ ಮಾತನ್ನು ನಂಬಿ ಸ್ವಾಮಿ, ನನ್ನ ಮಾತನ್ನು ನಂಬಿರಿ. ಏನು? ನಿನ್ನ ಹೊಟ್ಟೆಯಲ್ಲಿ ನನ್ನ ಮಗು? ನಿಜ ಹೇಳು, ನಿನ್ನ ಹೊಟ್ಟೆಯಲ್ಲಿ ಬೆಳೆದ ಪಿಂಡಕ್ಕೆ ತಂದಿ ನಾಡು ಅಥವಾ ರೌಡಿ ಪಂಪಪತಿನೋ? ಏನ್ರಿ ಮಾತಾಡ್ತಾ ಇದ್ದೀರಿ ನೀವು? ಈ ರೀತಿ ಮಾತಾಡುವ ಬದಲು ನಿಮ್ಮ ಕೈಯಾರೆ ನನ್ನನ್ನು ಕೊಂದು ಬಿಡಿ ಸ್ವಾಮಿ, ಕೊಂದು ಬಿಡಿ. ಈಗ ನೀವು ಕೊಡುತ್ತಿರುವ ಈ ಹಿಂಸೆಯನ್ನು ನನಗೆ ತಡೆದುಕೊಳ್ಳುವುದಕ್ಕೆ ಆಗ್ತಾ ಇಲ್ಲ ರೇ. ತಂಗಿ, ಏನಮ್ಮ ನಿನ್ನ ಕಣ್ಣಲ್ಲಿ ಕಣ್ಣೀರು? ಏನಾಯ್ತು ಹೇಳು ತಂಗಿ, ಹೇಳು. ಅಣ್ಣ, ಏನು ಇಲ್ಲದ ಗಂಡ ಹೆಂಡತಿ ಅಂದಮೇಲೆ ಜಗಳ ಇದ್ದದ್ದಿ ಅಂತ ನೀನು ಹೇಳಿದೆಯಲ್ಲ, ಅಷ್ಟೇ ಅಲ್ಲ, ಅಷ್ಟೇ. ತಂಗಿ, ನಿನ್ನನ್ನು ನೋಡಿದರೆ ಏನೋ ಸಂಕಟದಲ್ಲಿ ಇದ್ದಾಗಿ ಕಾಣುತ್ತದೆ. ಅಮ್ಮ, ನನಗಿರಲಿ, ತೆಗೆದುಕೊಳ್ಳಮ್ಮ ಈ ತವರ ಮನೆ ಸೀರೆಯನ್ನು. ಓಹೋ ಬಾವ, ಯಾವಾಗ ಬಂದಿರಿ? ನಿಮ್ಮ ತಂಗಿ ನನ್ನು ಹೇಗೆ ನೋಡಿಕೊಳ್ಳುತ್ತಾನ ಅಂದು ನೋಡಾಕ ಬಂದಿರ್ಯಾ? ಹಾಗೆ ನಿಲ್ಲಪ್ಪ, ಹಾಗೆ ನೋಡಬೇಕಿದ್ದನಿಸ್ತು ಬಂದಿ. ರಾಜೇಶ್, ನೀನು ಕುಡಿಯಲು ಕಲಿತಿದೀಯಾ? ಮತ್ತಿನ್ನೇನು ಮಾಡ್ಲಿ ಬಾವ, ನನ್ನ ಹೆಂಡತಿ ಚೆನ್ನಾಗಿ ನೋಡ್ಕೊಳ್ಳು ಒಂದು ಕೆಲಸ ಹುಡುಕುತ್ತಿದ್ದೆ. ಕೆಲಸ ತೆಗೆದ ಚಿಂತೆಯಲು ಕುಡಿಯಲು ಹತ್ತಿದ್ದೇನೆ. ಬೇಡ ರಾಜೇಶ್, ಬೇಡ. ಕುಡಿದು ಬಂದು ನನ್ನ ತಂಗಿಗೆ ಕಷ್ಟ ಕೊಡಬೇಡ. ನನಗೇನ್ ಬೇಕು ಕೇಳು, ನಾ ಕೊಡುತ್ತೇನೆ. ಬಾವ, ನಾನು ಒಂದು ಬಿಸ್ನೆಸ್ ಮಾಡ್ಬೇಕಂತ ಮಾಡಿದ್ದೀನಿ, ಅದಕ್ಕೆ ಒಂದು 10,000 ರೂಪಾಯಿ ಬೇಕಾಗಿತ್ತು.
ಆಯ್ತಪ್ಪ ತೆಗಿ ರಾಜೇಶ್, ತೆಗೆದುಕೊಳ್ಳಪ್ಪ 10,000 ಹಣವನ್ನು. ಒಳ್ಳೆ ಕೆಲಸವನ್ನು ಮಾಡಿ ನನ್ನ ತಂಗಿನ ಚೆನ್ನಾಗಿ ನೋಡಿಕೊಳ್ಳಪ್ಪ. ನನ್ನ ತಂಗಿ ಕಣ್ಣಲ್ಲಿ ಕಣ್ಣೀರು ತರಿಸಬೇಡಪ್ಪ. ಆಯ್ತು ಬಾವಾ. ತಂಗಿ, ನೀನು ಗರ್ಭಿಣಿ ಹೆಂಗಸು. ನಿನ್ನ ಮೊದಲ ಹೆರಿಗೆ ತವರ ಮನೆಯಲ್ಲಿ ಆಗಬೇಕು ಅನ್ನೋದು ಈ ನಿನ್ನ ಅಣ್ಣನ ಆಸೆ ಕಣಮ್ಮ. ತವರಿಗೆ ಬಾರಪ್ಪ ಬಾ. ಇಲ್ಲ, ತವರಿಗೆ ಬರುವ ಭಾಗ್ಯ ನನಗಿಲ್ಲ. ತಂಗಿ, ನಾನು ತಪ್ಪು ಮಾಡಿದೆನಂತ ಅನಿಸುತ್ತದೆ ಕಣಮ್ಮ. ನಾ ಇನ್ನು ಬರುತ್ತೇನೆ ಕಣಮ್ಮ, ಬರುತ್ತೇನೆ. ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ನನ್ನ ಭಾವ ತುಂಬಾ ಒಳ್ಳೆಯವನು. 10,000 ಕೇರಿ ಕೊಟ್ಬಿಟ್ಟ ಪುಣ್ಯಾತ್ಮ. ಈ 10,000 ಒಂದು ತಿಂಗಳ ಕುಡಿದು ಕುಪ್ಪಳಿಸಬಹುದು. ಲೇ ಸೊಮ್ಮೆ, ಏನ್ ಮಕ್ಕ ನೋಡ್ತಿರೈತೆ ನಡಿ ಒಳಗಡೆ. ಇವತ್ತು ನಿಮ್ಮ ಅಣ್ಣ ಬಂದು ತುಳ್ಕೊಂಡ್ ಕಣೆ, ನಿನಗೆ ಚಿತ್ರಹಿಂಸೆ ಕೊಟ್ಟು ನಿನ್ನ ತಾವ್ರ ಮನೆಗೆ ಹೊಂಟಿರ್ತಾರೆ. ನೋಡ್ತಾ ಇರು, ನಡಿ ಒಳಗ. ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಭಾಗ್ಯದ ಲಕ್ಷ್ಮಿ ನೀವಂತ ನಂಬಿದರ, ಬಿಟ್ಟಾದಿ ನೀ ದೂರ. ಸರಳಿಲ್ಲ ಸಂಸಾರ, ಸರಳಿಲ್ಲ ಸಂಸಾರ.